ಹಾಗಾಗಿ ಸರ್ವಸನ್ನದ್ಧನಾದವ ನಾನು ಬಿಗಿದ ಗಂಡುಡುಗೆಯಲ್ಲಿ ಹೊಣ್ಣಾಯುಧದ ಹೊಡವತ ಕಾರ್ಯಮಣೆ ಮಗುಚಿ ಸಾಧು ಜವಾಜಿ ಕತ್ತುರಿ ಗಂಧ ಲೇಪನದಲ್ಲಿ ಮಗಮಗಿಪ ಹೊಂದೊಡರ ಹಾರಾದಿಗಳೊಪ್ಪ ಬಡದು ನಸುನಗ ಮೊಗದ ಸಂಪಿನಲ್ಲಿ ಯುದ್ಧಕ್ಕೆ ಸಿದ್ಧನಾಗಿದ್ದೇನೆ ಆದ್ರೆ ಸುಧನ್ವನ ಕೇವಲ ದೈಹಿಕವಾದ ಶಕ್ತಿ ಸಾಲದು ನಮಗೆ ಹಿರಿಯರ ಆಶೀರ್ವಾದ ಬೇಕು ಅದರಲ್ಲಿಯೂ 9 ತಿಂಗಳು ಹೊತ್ತು ಹೆತ್ತು ಸಾಕಿ ಸಲಹಿದಂತಹ ನನ್ನಮ್ಮ ಸುಗರ್ಭಾದೇವಿ ಆಶೀರ್ವಾದ ಬೇಕು 10 ಮಾಸಗಳ ಅನಕ ಹೊತ್ತು ಸಲಹಿದ ಮಾತೆ ಉತ್ತರವ ಕೇಳುವುದು ಅತ್ಯಧಿಕ ಹಿತ ಅಂತ ಭಾವಿಸಿದೆ ಅಮ್ಮನ ಬಳಿಗೆ ಹೋದೆ ವಿಷಯವನ್ನು ಹೇಳಿದೆ ಅರ್ಜುನನಲ್ಲಿ ಹೋರಾಟ ಮಾಡುವಂತಹ ಸುಯೋಗ ಒದಗಿದೆ ನಾಳೆ ಸೂರ್ಯೋದಯಕ್ಕೆ ನಿನ್ನ ಮಗ ರಣರಂಗವನ್ನು ಪ್ರವೇಶ ಮಾಡುತ್ತಾನೆ ಆಶೀರ್ವಾದ ಮಾಡು ಅಂತ ಹೇಳಿದಾಗ ಅಮ್ಮನ ಕಣ್ಣಿನಲ್ಲಿ ಕಣ್ಣೀರು ಬರಲಿಲ್ಲ ಅಮ್ಮನ ಮುಖದಲ್ಲಿ ಮ್ಲಾನತೆ ಎದ್ದು ಕಾಣಲಿಲ್ಲ ಅದರರ್ಥ ಸುಧನ್ವ ನಡೆದಂತಹ ದಾರಿ ಸರಿಯಿದೆ ಅಂತ ಅರ್ಥ ಆಶೀರ್ವಾದ ಮಾಡಿ ಒಂದು ಮಾತು ಹೇಳಿದರು ಮಗನೇ ನಾಲ್ಕು ಕಾಲಿನ ಹರಿಯನ್ನು ಕಟ್ಟಿ ಹಾಕಿದ್ದೀರಿ ಅದು ನನಗೆ ಉದ್ದೇಶ ಅಲ್ಲ ನನಗೆ ನಾಲ್ಕು ಕೈಯ ಹರಿಯನ್ನು ಕಾಣಬೇಕು ಸಾಯುವುದಕ್ಕಿಂತ ಮೊದಲು ನಿನ್ನ ಅಮ್ಮನಿಗೆ ಕೃಷ್ಣ ದರ್ಶನ ಮಾಡು ಎಂಬ ಹಾಗೆ ತುಂಬಿದ ಹೃದಯದಲ್ಲಿ ಆಶೀರ್ವಾದವನ್ನು ನೀಡಿದರಲ್ಲ ತಾಯಿ ಆಶೀರ್ವಾದವನ್ನು ಪಡೆದು ಇನ್ನೇನು ಮುಂದುವರಿಯಬೇಕು ಅಂತ ನಾನು ಹೋಗುವಾಗ ಬಂದವಳು ನನ್ನ ತಂಗಿ ಕುವಲೆ ಅವಳೇ ಹೇಳಿದರು ಅಣ್ಣ ಅರ್ಜುನನಲ್ಲಿ ಹೋರಾಟಕ್ಕೆ ಹೊರಟಿದ್ದೀ ಅನ್ನುವಂತಹ ವಿಷಯ ಗೊತ್ತಾಯಿತು ಹಾಗಾಗಿ ಓಡೋಡಿಕೊಂಡು ಬಂದೆ ನನ್ನ ಒಂದು ಕಿವಿ ಮಾತು ನಾಳಿನ ಯುದ್ಧದ ರಂಗದಲ್ಲಿ ನೀನು ವಿಜೃಂಭಿಸಬೇಕು ವಿಕ್ರಮದ ವಿಸ್ಫುಲಿಂಗವಾಗಬೇಕು ಸಿಡಿಲ ಮರಿಯ ಹಾಗೆ ನೀನು ಮಿನುಗಬೇಕು ಯಾವ ಕಾಲಕ್ಕೂ ಪಾರ್ಥನಿಗೆ ಬೆನ್ನು ತೋರಿಸಬೇಡ ಒಂದು ವೇಳೆ ನಿನಗೆ ಅಪಜಯವಾದರೆ ನನ್ನ ತವರು ಮನೆಯಲ್ಲಿ ನನಗೆ ಅಪಮಾನವಾಗುತ್ತದೆ ಎಂಬ ಹಾಗೆ ಇಲ್ಲಮ್ಮ ಶಕ್ತಿ ಮೀರಿ ಪ್ರಯತ್ನಿಸುತ್ತೇನೆ ಮತ್ತೆಲ್ಲವೂ ಕೃಷ್ಣನ ಇಚ್ಛೆ ಅಂತ ಹೇಳಿದೆ ಅವಳನ್ನು ಬಿಡುಗೊಂಡೆ ಅವಳ ಹಾರೈಕೆಯನ್ನು ಪಡೆದೆ ಜನನಿ ಸೋದರಿಯರನ್ನು ಬೀಳ್ಕೊಂಡು ಇನ್ನು ಯಾರಲ್ಲಿ ಹೇಳಬೇಕು ಅಂತ ಆಲೋಚನೆ ಮಾಡುವಾಗ ಒಬ್ಬಳಿದ್ದಾಳೆ ಧರ್ಮೇಚ ಅರ್ಥೇಚ ಕಾಮೇಚ ನಾಚರಾಮಿ ಎಂಬ ಹಾಗೆ ಅಗ್ನಿ ಸಾಕ್ಷಿಯಾಗಿ ಕರಗ್ರಹಣ ಮಾಡಿದಂತಹ ನನ್ನ ಮುದ್ದು ಮಡದಿ ಪ್ರಭಾವತಿ ಅವಳಲ್ಲಿ ಒಂದು ಮಾತು ಹೇಳಬೇಕು ನನ್ನಲ್ಲಿ ಪ್ರಾಣವನ್ನೇ ಇಟ್ಟವಳು ಒಂದು ವೇಳೆ ಹೇಳದೆ ಹೋದ್ರೆ ಅವಳು ಕಣ್ಣೀರು ಸುರಿಸ್ತಾಳೆ ಹಾಗಾಗಬಾರದು ಮತ್ತೊಂದಿದೆ ಹೊರಟದ್ದು ಯುದ್ಧರಂಗಕ್ಕೆ ಯುದ್ಧ ಭೂಮಿಗೆ ಹೊರಟಂತಹ ಒಬ್ಬ ವೀರ ಮರಳಿ ಬರ್ತಾನೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ ಹಾಗಾಗಿ ಹೋಗುವಾಗಲೇ ಯಾರಲ್ಲೆಲ್ಲ ಹೇಳಬೇಕು ಅವರಲ್ಲೆಲ್ಲ ಹೇಳಿಯೇ ಹೋದ್ರೆ ಮತ್ತೊಮ್ಮೆ ಹೇಳಬೇಕು ಅಂತಾದ್ರೆ ಹಿಂದೆ ಬರಬೇಕು ಅಂತ ಇಲ್ಲವಲ್ಲ ಹಾಗಾಗಿ ಹೇಳಬೇಕಾದವರಲ್ಲಿ ಎಲ್ಲ ಹೇಳಿಯೇ ಹೋಗೋಣ ನನ್ನ ವರೂತವನ್ನು ಪ್ರಭಾವತಿ ಅಂತ